ಮಲ ಮಲ ಮಲ. ಓಹೋ, ನೀನೇನು ಮೂರ್ ಲೋಕದ ಗಂಡ ಏನು? ಅಲ್ಲ, ಅವ್ರ ಅಪ್ಪ. ಏ ಸರಿಯೋ ಬೆಪ್ಪ. ತಿಳ್ಕೊಬೇಡ್ರಿ ತಪ್ಪ. ನಿನ್ನೆ ನಾನು ಬೊಬ್ರುವಾನ್ ಸಿನಿಮಾ ನೋಡಿದ್ನಿ. ಅದ್ರಾಗ ಅಣ್ಣವ್ರು ಹಿಂಗೆ ಮಾತಾಡಿದ್ರು. ಅದೋಗ್ಲಿ, ನೀವು ಮಾತಾಡಿದ್ರಿಲ್ಲ? ಹ್ಞೂ, ನಿನ್ನೆ ನಾನು ಆ ಪಿಕ್ಚರ್ ನೋಡಿದ್ದೆ. ಪರವಾಗಿಲ್ಲ, ಒಳ್ಳೆ ಪಿಕ್ಚರ್. ಮತ್ತು ನಾ ಹಂಗೆ ಮಾತಾಡಿನತ್ ನೀವೇನ್ರ ತಪ್ಪು ತಿಳ್ಕೊಂಡ್ರಿ? ನೋ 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 ನೋ. ಯಪ್ಪ, ನಿಮಗೆ ನೋವಾತ್ರಿ? ಅಯ್ಯೋ ಪುಣ್ಯಾತ್ಮ, ನನಗೆ ನೋ ಆಗಿಲ್ಲ. ಮತ್ತು ಸುಖ ಹತ್ತಿದಂಗ ಆತನ್ರಿ? ನೋ ಅಂದ್ರೆ ಇಂಗ್ಲಿಷ್ನಲ್ಲಿ ಇಲ್ಲ ಅಂದಂಗ. ನೋ ಅಂದರೆ ಇಂಗ್ಲೀಷ್ನಲ್ಲಿ ಇಲ್ಲ ಅಂದಂಗ. ಮತ್ತು ಆಗಿದೆ ಅನ್ಬೇಕಾದ್ರೆ ಎಸ್ ಏಸ್ದ ನನಗೇನು ಗೊತ್ತ? ಎಸ್ ಅಂದರೆ ಆಗಲಿ ಅಂದಂಗ. ನೀವು ಇಂಗ್ಲೆಂಡ್ದಿಂದ ಬಂದಿರೇನ? ಇಲ್ಲ, ಲಂಡನ್ನಿಂದ ಬಂದೀನಿ. ಅದಕ್ಕೆ ಗಂಡರ ಮೇರ್ಗತ್ತೆ ಗಂಡಸರು ಅರ್ಬಿ ಹಾಕೊಂಡಿರೇನು? ಯು ಶಟ್ ಅಪ್. ಇವು ಶಟ್ಯಾಪನು ಹಾಕೊಂಡು ಬಂದಿರಿ? ಯು ನಾನ್ಸೆನ್ಸ್. ಯಪ್ಪ, ಅರಿಬುಟ್ಗಳು ಹಾಕೊಂಡು ಲೈಸೆನ್ಸ್ ಬೇಕ್ರಿ? ಏನ್ ಗಂಟು ಬಿದ್ದಲೆ ಹುಚ್ಚಾನಿ? ಯಾರು ಹುಚ್ಚರಿ, ಯಾರು ಹುಚ್ಚರು? ನಾನು ಹೆಂಗಸರು ಅರಿವಿ ಹಾಕೊಂಡು ಬಂದಿನಿ ಅಂದ್ರೆ ನಿಮ್ಮ ಕೈಲಿ ಹುಚ್ಚ ಅನ್ಸ್ಕೊತಿದ್ನಿ. ಅಲ್ರಿ, ಹೆಣ್ಣಾದ ನೀವು ಹೆಣ್ಮಕ್ಳು ಉಟ್ಕೋಬೇಕಾದ ಸೀರೆ, ಬಳಿ, ಕುಬಸ ಇವತ್ರನ್ನೆಲ್ಲ ಬಿಟ್ಟು ಈ ನಮ್ಮನೆ ಗಂಡಸರು ಅರಿವಿ ಹಾಕೊಂಡು ಬರ್ಬೇಕಾದ್ರೆ ನೀವು ಶಾಣ್ಯರಿದ್ರ ನೀವು ಹಾಕೊಂಡು ಬರ್ತಿದ್ರಿ. ಅದಕ್ಕೆ ನೀವು ಹುಚ್ಚರು. ಏ, ಇದು ಫ್ಯಾಷನ್ ಯುಗ. ಹೋಗ್ಲಿ ಬಿಡ್ರಿ. ನೀವು ಇಲ್ಲಿ ಯಾರ ಕಡೆ ಬಂದಿದ್ರಿ? ನಾನು ಇದ ಊರಾಗ್ನೆ. ಇಷ್ಟ ದಿವಸ ನಮ್ಮ ಅತ್ತೆ ಊರಾಗ ಸಾಲಿ ಕಲಿಯಾಕಿದ್ರ. ನಮ್ಮಪ್ಪ ಇದೇ ಊರಾಗ ಅಭಿಷೇಕ್ ಗೌಡ್ರ ಮನೆ ಕಾರ್ಕೊಂಡೇ ಮಾಡ್ತಾನ. ನಮ್ಮ ಅಪ್ಪನ ಹೆಸರು ಕಾರ್ಕೊಂಡ್ ಮುರುಗೇಶ. ಯಾಕೆ ಹಿಂಗತ್ತೆ? ಏನಾಯ್ತು ನಿನಗ? ಅಲ್ರಿ, ನೀವು ಹುಟ್ಟಿರೋ ಬಟ್ಟೆ, ನೀವು ಮಾಡೋ ದಿಮಾಕ, ನೀವು ಆಡೋ ಕಚಿಪಿಚಿ ಇಂಗ್ಲೀಷಾಗಿ ಕೇಳಿದ್ರೆ ನೀವು ಹೇಳಿ ದೊಡ್ಡ ಮಿನಿಸ್ಟರ್ ಮೊಮ್ಮಗಳಿರ್ಬೇಕಂತ ಮಾಡಿದ್ನ್ಯಾ. ಹಾ, ಈಗ ಗೊತ್ತಾಯ್ತಿಲ್ಲ. ಫ್ಯಾಷನ್ ಡ್ರೆಸ್ ಒಳಗೆ ಸ್ವಲ್ಪ ಇಂಗ್ಲಿಷು ಹೆಂಗ್ ತೋರ್ಸತಿ ಮನುಷ್ಯನ ವರ್ಚಸ್. ಅದು ಹೋಗ್ಲಿ, ನೀ ಯಾರು ಕೂಸು? ನಾನು ಯಾರೂ ದಿಕ್ಕಿಲ್ಲದ ಅನಾಥ ಶಿಶು. ನಾ ಸಣ್ಣ ಪಾಪ ಇದ್ದಾಗ ರೀ ನನ್ನ ಪರಮಾನಂದನ ಗುಡಿಯಾಗ ಹಾಕಿ ಹೋಗಿದ್ರತ್ರಿ. ಯಾರೋ ಪುಣ್ಯಾತ್ಮನು ತೊಗೊಂಡು ಹೋಗಿ ನಾನು ಜೋಪಾನ ಮಾಡಿ ನಾ 3 ವರ್ಷದಾಗಿದ್ದಾಗ ಅವರು ಗೊಟಕ್ಕಂದ್ರತ್ರಿ. ನಾನು ಅಲ್ಲೇ ಇಲ್ಲಿ ತಿರುಗಿ ತಿಂದು ಈಗ ದೊಡ್ಡವಾಗಿ ಬಂದು ಅವಿನಾಶಪ್ಪರ ಮನ್ಯಾಗ ಕೆಲಸಕ್ಕದನ್ರಿ. ನಿಮ್ಮ ಮದುವೆ ಆಗೈತೇನ್ರಿ? ಮಾತು ಹೊರಟಾಗಿದ್ರು ಕೇಳೋ ಶೈಲಿ ಮಾತ್ರ ಅಡ್ಡಿ ಇಲ್ಲ. ನನ್ನ ಮ್ಯಾರೇಜ್ ಇನ್ನೂ ಇಲ್ಲಪ್ಪ. ಗ್ಯಾರೇಜ್ ಒಂದು ಚಾಲು ಮಾಡ್ಬೇಕಂತ ಮಾಡಿರೇನು? ನಿನ್ ಜೊತೆ ಮಾತಾಡ್ಕೊತ ನಿಂತ್ರ ನನ್ನ ತಲೆ ಸಹಿತ ಕೆಡ್ತೈತಿ. ಮ್ಯಾರೇಜ್ ಅಂದ್ರ ಮದುವೆ. ಮ್ಯಾರೇಜ್ ಅಂದ್ರೆ ಮದುವೆ, ಗ್ಯಾರೇಜ್ ಅಂದ್ರೆ ಹುಡುಕಿ, ಬ್ಯಾರೇಜ್ ಅಂದ್ರೆ ಯಾದಿ ಮ್ಯಾಗ ಶಾದಿ. ನೀ ಬಿಡು ದೋಸ್ತ ಹಾದಿ. ಇಷ್ಟು ತನ ಹೇಳೋದು ನೋಡಿದ್ರೆ ಒಂದು ಕತ್ತಿ ಸಹಿತ ತಿಳ್ಕೊತಿತ್ತು. ನೀನು ಹೇಳೋರು ನಾವ ಕತ್ತಿ. ಕರೆ ಕರೆ ಮಾತಾಡ್ತೀರಿ ಮತ್ತೆ? ಅಲ್ರಿ, ನಿಮ್ಮ ಬಾಯಿಲೆ ನೀವ ಕತ್ತಿ ಅನ್ಕೋಬೇಕಾದ್ರೆ ನಿಮ್ಮ ಮನಸ್ಸು ಎಷ್ಟು ಹಸನ್ ಇರ್ಬೇಕು. ಮನುಷ್ಯ ತಪ್ಪು ಮಾಡೋದು ಸ್ವಾಭಾವಿಕ. ಆದ್ರೆ ಅದನ್ನು ಒಪ್ಕೊಳ್ಳೋದೈತಿಲ್ಲ, ಅದು ನಿಜವಾದ ಮನುಷ್ಯರ ಲಕ್ಷಣ ರೀ. ನಾ ಏನ್ ತಪ್ಪು ಮಾಡೀನಿ? ಕನ್ನಡ ತಾಯಿಯ ಮಕ್ಕಳಾದ ನೀವು ಮಾತೃಭೂಮಿಗೆ ಮರ್ಯಾದೆ ಕೊಡದೆ ಪರರಾಷ್ಟ್ರದವರ ಭಾಷೆ ಪವಿತ್ರವೆಂದು ತಿಳಿದು ಅವರ ವೇಷಭೂಷಣಕ್ಕೆ ಮಾರು ಹೋಗಿ ಮರ್ಯಾದೆ ಇಲ್ಲದವ್ರಂಗೆ ನಡೆಯುದು ತಪ್ಪಲ್ಲನ್ರಿ. ಕನ್ನಡ ನಾಡಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ಕನ್ನಡವನ್ನೇ ಮಾತಾಡಬೇಕು ಅಂತ ಕನ್ನಡದ ಕಟ್ಟಾಳು ಗೋಕಾಕರು ವರದಿ ಮಾಡಿದರು. ಕನ್ನಡದ ಕಣ್ಮಣಿ, ಕರ್ನಾಟಕದ ರತ್ನ, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಚಳವಳಿಯ ನೇತೃತ್ವ ವಹಿಸಿ ಶತಕೋಟಿ ಕನ್ನಡಿಗರ ನಾಡು ನುಡಿಗಾಗಿ ಹೋರಾಡಿ ಗೋಕಾಕರ ವರದಿಯನ್ನು ಜಾರಿಗೆ ತರುವುದರಲ್ಲಿ ಯಶಸ್ವಿಯಾದರು. ಅಲ್ರಿ, ನಮ್ಮ ಪವಿತ್ರ ಭಾರತ ದೇಶದ ಸಂಸ್ಕೃತಿ ಕಂಡು ಪರರಾಷ್ಟ್ರದವರು ನಾಚಿ ತಲೆಬಾಗುವಾಗ ನಿಮ್ಮಂಥವ್ರು ಹುಟ್ಟಿ ಕರ್ನಾಟಕ ಹೋಗಿ ಪಶು ಪಕ್ಷಿಗಳಂತೆ ವರ್ತಿಸುವ ಅಮೆರಿಕ ಮಾಡಿಡಾಕತ್ತೀರಿ. ನಮ್ಮ ದೇಶದ ಹೆಣ್ಣು ಮಕ್ಕಳ ಪದ್ಧತಿ, ಹಣೆಗೆ ಕುಂಕುಮ, ಕೈಗೆ ಹಸಿರು ಬಳೆ, ಕಾಲಿಗೆ ಕಾಲುಂಗುರು, ಮೈ ತುಂಬ ಸೀರೆ ಉಟ್ಟು ತಲೆ ತುಂಬ ಸೆರಗ ಹೊತ್ತು ಆ ಹೆಣ್ಣು ಹಾದಿ ಹಿಡಿದು ಹೊರಟರೆ ಎಂಥ ಕಾಮುಕನಿಯೂ ಕೂಡ ಮನದಲ್ಲಿ ಭಕ್ತಿ ಮೂಡಿ ತಾಯಿ ಅಕ್ಕ ತಂಗಿಯರೆಂಬ ಭಾವನೆಯಿಂದ ದಾರಿ ಬಿಟ್ಟು ದೂರು ಸರಿಯುವರು ಆ ಪವಿತ್ರ ಶಕ್ತಿ. ಅದನ್ನೆಲ್ಲ ಬಿಟ್ಟು ನೀವು ಈ ರೀತಿ ಅವಯವಗಳ ಆಕರ್ಷಣೆಗೆ ಮುಚ್ಚು ಮರ್ಯಾದೆಯಿಂದ ಮುಚ್ಚಿಡಬೇಕಾದ ವಸ್ತುಗಳೆಲ್ಲ ನಿಚ್ಚಳಾಗಿ ಕಾಣುವಂಗ ಫ್ಯಾಷನ್ ಬಟ್ಟೆ ತೊಟ್ಟ
ಹುರ್ರುಮುಟ್ಟು ಹುಡುಗರಿಗೆ ಹುಚ್ಚಿಡಿಸೋದಲ್ಲ, ಎಲ್ಲ ಮುಗಿದು ಹೋದ ಮುದುಕರ ಬಾಯಾಗ ಜೊಲ್ಲು ಸೋರುವಂಗ ಮಾಡ್ತೀನಿ, ತೀರ್ತು. ಬೆಪ್ಪ ನಂಗ ಕಂಡ್ರು ತುಪ್ಪ ಸಕ್ರೆ ಕಲ್ಸ್ದಾಗ ಮಾತಾಡ್ತೀಯಲ್ಲ, ಏನ್ ನಿನ್ ಹೆಸರು? ನನ್ನ ಹೆಸರು ಶ್ರೀರಾಮ. ಆಹಾ, ಎಷ್ಟು ಸುಂದರ ನಿನ್ನ ನಾಮ. ನಿಮಗೆ ಯಾಕ್ರಿ ಅದ್ರ ಮ್ಯಾಗ ಅಷ್ಟೊಂದು ಪ್ರೇಮ? ಆ ತ್ರೇತಾಯುಗದಲ್ಲಿ ಜಗವನ್ನು ಉದ್ಧರಿಸಲು ಅವತರಿಸಿದ ಆ ಶ್ರೀರಾಮ ನೆನಪಾಗಿ ಆ ಪ್ರೇಮ ಮೂಡಿತು. ಅದು ಹೋಗ್ಲಿ ಬಿಡ್ರಿ, ನಿಮ್ಮ ಹೆಸರು ಏನ್ರಿ? ನನ್ನ ಹೆಸರು ಸೀತಾ. ಅದಕ್ಕ ಹಂಗಾಗೈತಿ ಯವ್ವಾ. ಕರೆಕ್ಟ್ ಆನ್ಸರ್. ಕರೆಂಟ್ ಆರ್ಸ್ಯಾರೆ, ಲೈನ್ ಹೋಗಿರ್ಬೇಕ. ಇಲ್ಲ, ಚಿಮಣಿ ಆರ್ಸರ್. ಎಣ್ಣೆ ಆಗಿರ್ಬೇಕು. ಅಯ್ಯೋ, ನಮ್ ಡ್ಯಾಡಿ ಬಂದ. ಡ್ಯಾಡಿ ಹುಡುಗಿ ನೀ ಕೇಳ, ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಕೃಷ್ಣ ನದಿ ತೀರ, ನನ್ನ ಬೆಳಸೈತೆ ಶಿರಬೂರ ಊರ. ಹುಡುಗಿ ನೀ ಕೇಳ, ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಕೃಷ್ಣ ನದಿ ತೀರ, ನನ್ನ ಬೆಳಸೈತೆ ಶಿರಬೂರ ಊರ. ಅಲ್ಲೆಲ್ಲೆಲ್ಲೆಲ್ಲೆ, ಕೂಚು ಬಂದತ್ತಲೆ ಪಾಪ ಬಂದತ್ತಲೆ, ಕೂಚು ಬಂದತ್ತಲೆ ಪಾಪ ಬಂದತ್ತಲೆ, ಯಪ್ಪ ಎಲ್ರಿ ಯಾರ್ದು ಬಾಣೆತನ ಆಗತ್ತಿತ್ತೆ? ಬಾಣೆತನ ಆಗಿಲ್ಲ ಮಗನ, ಡೆಲಿವರಿ ಅಲ್ಲತ್ತತಿ. ಇಲ್ಲಾರ್ದಕತ್ಲೆ ಮಗನ ಬಾಣೆತನ. ನೀವ ಕೂಚ್ ಬಂದೈತ್ಲಿ ಅಪ್ಪ, ಪಾಪ ಬಂದೈತ್ಲಿ ಅಪ್ಪ, ಕೂಚ್ ಬಂದೈತ್ಲಿ ಅಪ್ಪ ಅಲ್ಲತ್ತಿರ್ಲೆ. ಇಲ್ಲಿ ನಿಂತಲ್ಲ ನನ್ನ ಮಗನ, ಇದ ನನ್ನ ಕೂಸ. ಇದು ಕೂಸ್ರಿ ಪಕ್ಕ ನಂದ ಬೀಸಲ. ಹಂಗಾದ್ರ ಈ ಕೂಸಿಗೆ ಎಷ್ಟಾಗ್ಯಾರ? ಕೂಸು ಬಾಯಿ ಮೇಲೆ ಪಡ್ಸ್ಕೊಂಡಿ ಮೊಮ್ಮಗನ. ಇನ್ನ ನನ್ನ ಕೂಸಿನ ಮದುವೆ ಸಹಿತಿಲ್ಲ ಮಗ. ಈ ಕೂಸಿಗೆ ಏಸ್ ಸಿಗತ್ ಕೇಳ್ತಾನ ಮಗ ಕೂಸ. ನಿಮ್ಮಂತವ್ರು ನೋಡಿ ಜಗ ಅಳಗಾಲ ಹಚ್ಚವ್ರು. ಯಾಕೋ ಮಗನ? ಏರು ಮಾರು ವಯಸ್ಸಿನಾಗ ಎಲ್ಲಾ ವಯಸ್ಸು ಮೀರಿ ಹೋದ್ರು ಮದುವೆ ಮಾಡಾರ್ದ ಕೂಸು ಕೂಸು ಕೂತು ಬಿಡ್ತೀರಿ. ಆಗ ಹುರ್ರುಮುಟ್ಟು ಹುಡುಗರು ಇದೊಂದು ಲೈಸೆನ್ಸ್ ಇರ್ಲಾರ್ದ ಪೀಸು ಪೀಸು ಅಂತ ಬೆನ್ನ ಹತ್ತಿ ಬೀಸ್ತಾರ ಪ್ರೇಮದ ಬಲಿ. ಆಗ ಯೌವನದ ಪ್ರಭಾವದಿಂದ ಹೆಣ್ಣಿನ ಮನದೊಳಗೆ ಒಡೆಯುವುದು ಕಾಮದ ಸೆಲಿ. ಮೋಹದ ಮತ್ತಿನಲ್ಲಿ ಮರೆತು ಜಿಗಿಯುವರು ಮರ್ಯಾದೆ ಎಂಬ ಬೇಲಿ. ಆಗ ಹಡೆದವರು ಹಣೆಗೆ ಕೈ ಹಚ್ಚಿಕೊಂಡು ಕುಳಿತು ಆಗುವರು ಪ್ಯಾಲಿ. ನಿಮ್ಮಂತವ್ರಿಗೆ ಎಟ್ಟು ಹೇಳಿದ್ರೆ ಏನು ಮಾಡೋದು, ನಮ್ದೆಲ್ಲ ಖಾಲಿ. ಮತ್ತೆ ಇದಕ್ಕೆ ಏನ್ ಮಾಡ್ಬೇಕು ಕಲಸ್ ನಮ್ಮ ಅಪ್ಪಗ ಒಂದಿಟ್ಟು ಸಾಲಿ. ಹೆಣ್ಣು ಯೌವನಕ್ಕೆ ಕಾಲಿಡುವುದರಲ್ಲಿ ಹಾಕಬೇಕು ಮದುವೆ ಎಂಬ ಬಂಧನದ ಕೀಲಿ. ಹೊಸ ಬಾಳಿನಲ್ಲಿ ಕಾಲಿಟ್ಟವರು ಆಡುವರು ಆನಂದದ ಜೋಕಾಲಿ. ವರುಷ ತುಂಬುವುದರಲ್ಲಿ ಹಸು ಕಂದನನ್ನು ಹೆತ್ತು ಹಾಡುವರು ಲಾಲಿ. ಆಹಾ, ಆಗ ನಮ್ಮಂತವ್ರ ಲೈಫ್ ಎಂತ ಜಾಲಿ. ಸೈಲಿ ಬಿಟ್ರೆ ಹೊಡಿತೀರಿ ನೀವು ಜೋಲಿ. ತಮ್ಮ ಮಾಡ ಮಗನ ನೀ ಜಾಗ ಖಾಲಿ. ಯಾಕ್ರಿ ಮಗನ ಕೂಸ ಕೂಸ ಪೀಸ ಪೀಸ. ಇನ್ನ ನನ್ನ ಮಗಳು 25 ವರ್ಷದ ಎಳಿ ಕಳ್ಳತಿ. ಈ ನನ್ನ ಎಳಿ ಕಂದವನ್ನ ಕೋಣಿನಂತ ಹಡಿಸಿಕೊಂಡ್ರೆ ಕೊಟ್ಟು ಮದುವೆ ಮಾಡಕ್ತಮ್ಮ. ನಂದೇನು ತಲೆ ಕೆಟ್ಟಿಲ್ಲ. 45 ವರ್ಷ ಆಗುತ್ತಾನ ನನ್ನ ಕೂಸಿನ ಮದುವೆ ಐತೆ ನೆನಪು ಸಹಿತ ತೆಗಿದಿಲ್ಲ. ಯಾಕೆ ಇವಾಗ ಕೂಸ? ಹೌದು ಡ್ಯಾಡಿ. ಕೂಸ ನೀ ಬಂದು ಬಳತತ್ತ ನೀವ? ಹ್ಞೂ ಡ್ಯಾಡಿ, ನಾ ಬಂದು ಬಳತನ ಆಯ್ತು. ಯಾಕೆ ಡ್ಯಾಡಿ ನೀ ಬರೋದಕ್ಕೆ ಎಷ್ಟು ಲೇಟ್ ಮಾಡಿದ್ಯಲ್ಲ? ನಿನ್ ದಾರಿ ನೋಡಿ ನೋಡಿ ನನ್ ಸಾಕಾಗೋಯ್ತು ಗೊತ್ತಾ. ಅವನು ಎಮ್ಮೆ ಹುಚ್ಚು ಹೊಯ್ದಂಗೆ ಹಾಕತ್ತಾಳ. ನಾ ಎಲ್ಲ ಫುಲ್ 100 ಸ್ಪೀಡ್ಲಿ ಬರ್ಲಾಕ್ತೀನಿ ಕರೆ. ಆದ್ರೆ ಏನು ಮಾಡೋದು ತಂಗಿ, ಬಸ್ ಸ್ಟ್ಯಾಂಡ್ದಾಗ ಪರಿಟೊಂದು ಹೊಸ ಕ್ಯಾಸೆಟ್ ಹಾಕಿರ ತಂಗಿ. ಒಟ್ಟದ್ ನೀರು ಕೇಳ್ಕೊತಿತ್ತಿಲ್ಲ. ಈ ಕಡೆ ಒಟ್ಟ ಬರೋದು ನೆನಪಿಲ್ಲ. ಅಟ್ಟ ಭಾರಿ ಐತಿ ತಂಗಿ ಕ್ಯಾಸೆಟ. ಯಾವ ಡ್ಯಾಡಿ ಕ್ಯಾಸೆಟು? ಕಣ್ಣೆ ಐತೇನ್ರಿ ಕಣ್ಣೆ. ಅಯ್ಯೋ, ಮತ್ತೆ ಐತತ್ ಹೇಳ್ಬಾರ್ದೇನ್ ಡ್ಯಾಡಿ ನೀನು? ನಿನಗೆ ಮೊಳಕೈಲಿ ಕೂತಂದೇನ ಅವ್ ನಿನ್ನ ಕೇಳಿಲ್ಯವ. ಅದು ಕ್ಯಾಸೆಟ್ ಹೆಸರು ತಂಗಿ. ಆದ್ರ ತಂಗಿ ಉಡಾಳ ಹಡಿಸಿಕೊಂಡು ಇಟ್ಟು ಚಂದ ಹಡಿಯಲ್ಲ. ಹೌದು ಹುಟ್ಟಬಹುದು. ಏನ್ ತಿಂಡಿಲಿ ಹಾಡ್ಯಾನ. ಹೌದು ಹೌದು, ಅವನು ಕರೆ ಕರೆ ಗಂಡು ಬೀಸ್ ಮತ್. ಹೌದು ಹೌದು ಹೌದು, ತಿಂಡಿಲಿ ಹಾಡ್ಯಾನ. ಹೌದು. ಏನ್ ಡ್ಯಾಡಿ ನೀನು ಚಂದ ಹಾಡ್ದ್ರು ಬೈತಿಯಲ್ಲ? ಯಾಕ ಅವ್ನ್ ಬೈದ್ರೆ ನಿನಗೆ ಚುರುಕ್ ಅಂದಂಗ ಆತನ? ಯಾಕಂದ್ರ ನಾನು ಪರಿಟವ್ರ ಅಭಿಮಾನಿ. ನನ್ನ ಕನಸಿನಾಗ ಅವ್ರು ಬರ್ತಾರು, ಅವ್ರ ಕನಸಿನಾಗ ನಾನು ಹೋಗ್ತೀನಿ. ಕನಸಿನಾಗ ಬಂದ ಕಾಲ್ ಅಂತ್ರ ಮಾಡಿ ಕೊಳಲ ಬರಸ್ತಾನೆ ನೀವ. ಯಾವ ತಂಗಿ ಸೀತವ, ನೀ ಸುಮ್ಮ ಅವನ ಅಭಿಮಾನಿ ಅಟ್ಟಾಗ ತಂಗಿ. ಮತ್ತೆಲ್ರಿ ಸಿಕ್ಕ ಅವನ ಕೈಯಾಗ ಸಾಬುದಾನಿಗೆ ಹೋದ್ಯೋ ನಿನ್ನ ಅವನ. ಅಲ್ಲ ತಂಗಿ, ಜಗತ್ ಪ್ರಸಿದ್ಧ
ಸುಪ್ರಸಿದ್ಧ ಪಾಪ್ ಗಾಯಕನ ಈ ನಿಮ್ಮ ಮಾಪ್ ಇರ್ಲಕ್ಕಾಗಿ ನೀ ಯಾವ ತೆಗಿ ಮತ್ತೊಬ್ರು ರತ್ನ ಹುಕ್ಕಿ ಸಿಕ್ಕಂಗ ಪಾಪ ಮಾಡ್ಲಾಕ ನೀವು ಸೂಪರ್ ಗಾಯಕರೇ. ಏ ತೊಡಸಲ್ಲ ಪಾಪ ಅಂದ್ರೆ ಪಾಪ ಮಾಡೋದಲ್ಲಿ ಬರೀ ಇಂಗ್ಲಿಷ್ನಾಗ ಅಟ್ಟ ಹಾಡೋದು. ಇಬ್ರು ಅಪ್ಪ ಮಗಳು ಇಂಗ್ಲಿಷ್ನಾಗ ಹುಟ್ಟಿದಂಗ ಕಾಣ್ತೀರಿ ನೀವು. ಹೌದು ಮೊನ್ನೆ ಲಂಡನ್ದಾಗಿದ್ದ ಜಾರ್ ಬಿದ್ದಿ ನಾವು ಹೆಂಡದ ಹುಡುಗಟ್ಲಿ. ಅಯ್ಯೋ ನಮ್ಮ ಅಪ್ಪ ಹಾಡುದಿನ ಕೇಳಿಲ್ಲ ನೀನು? ಯಾವ ನಮ್ನೆ ಹಾಡ್ತಾನ ಇನ್ನ ನಿನಗ ಗೊತ್ತಿಲ್ಲ. ನಮ್ಮ ಅಪ್ಪಂದ ಹವ. ನಮ್ಮ ಅಪ್ಪಗೆ ಏನಂತ ಕರೀತಾರ ಗೊತ್ತೈತೆ ನಿನಗ? ಕನ್ನಡದ ಋತಿಕ್ ರೋಷನ್ ಅಂತಾರ ನಮ್ಮ ಅಪ್ಪ. ಎಲ್ಲೆಲ್ಲಿಂದ ಕೇಳ್ಕೊತ ಬರ್ತಾರ ಇನ್ನ ನಿನಗ್ ಗೊತ್ತಿಲ್ಲ. ನಮ್ಮ ಅಪ್ಪಂದ ಹವ. ಮೊನ್ನೆ ಸುಡ್ಗಾರ್ದವ್ರು ಬಂದಿದ್ರು. ಅವರು 1 ಲಕ್ಷ ಕೊಡ್ತೀವಿ 1 ಕ್ಯಾಸೆಟ್ ಮಾಡ್ಕೊಡ್ರಿ ಅಂದ್ರು. ಏಹೆ ನಮ್ಮ ಅಪ್ಪ ಅದಕ್ಕ ಒಪ್ಲಿಲ್ಲ. ಮತ್ತ ಸ್ಮಶಾನದವ್ರು ಬಂದಿದ್ರು. ಅಲ್ಲ ತಗಿ ಸ್ಮಶಾನ ಸುಡುಗಾಡ ಅಲ್ಲಿ ಹೋಯ್ತು ನೀನು ಸುಡ್ತೀಯ ನಿನ್ನ ಸ್ವಲ್ಪ ದೊಡ್ಡ ಸ್ಟೇಜ್ ಹೇಳ ಯವ್ವ. ಮತ್ತ ಸ್ಮಶಾನದವ್ರು ಬಂದಿದ್ರು. ಅವರು 2 ಲಕ್ಷ ಕೊಡ್ತೀವಿ 1 ಕ್ಯಾಸೆಟ್ ಮಾಡ್ಕೊಡ್ರಿ ಅಂದ್ರು. ಏಹೆ ಅದಕ್ಕೂ ನಮ್ಮ ಅಪ್ಪ ಒಪ್ಲೇ ಇಲ್ಲ. ಮತ್ತ ಆಂಧ್ರ, ತಮಿಳ್ನಾಡ, ಮಹಾರಾಷ್ಟ್ರ ಔಟ್ ಆಫ್ ಕಂಟ್ರಿ ಒಳಗಂತ ನಮ್ಮ ಅಪ್ಪಂದು ಭಾರಿ ದೊಡ್ಡ ಹವ ಐತೇಳಿ ಇನ್ನ ನಿನಗೆ ಗೊತ್ತಿಲ್ಲ. ನಮ್ಮ ಅಪ್ಪಂದು ಹವ. ನಿಮ್ಮ ಅಪ್ಪನ್ ನೋಡಿದ್ರೆ ನಂಗೆ ಗೊತ್ತಾಕತಿ ಪಕ್ಕಾ ಕಂಟ್ರಿ ನಮಗ. ಏ ತಂಗಿ ಏನು ಗೊತ್ತಾಗಬೇಕು ನನ್ನ ಹವಾ ಎಟ್ಟೈತೆ ಅನ್ನೋದು? ಡ್ಯಾಡಿ ಒಂದು ಪಾಪ್ ಸಾಂಗ್ನ ಹಾಡಿ ತೋರಿಸ್ಬಿಡು ಡ್ಯಾಡಿ. ಒಗದೇ ಬಿಡು. ಏ ನಿನ್ನ ತಿಂಡಿದ್ರೆ ಕೇಳು. ರೆಡಿ 1 2 3 4 ಶಾ ಏನು ಬಾರಿ ಹಾಡಿನು ಯಪ್ಪ. ಹೌದು ಏನು ತಿಂಡಿಲಿ ಹಾಡಿನು ಯಪ್ಪ. ಏ ಹೌದು ಈ ಹಾಡ ಎಲ್ರಿ ಸನಿ ಲೀವನ್ ಕೇಳಿದ್ರೆ ಒಟ್ಟ ಓಡಿ ಬರ್ತಿಳು ಯಪ್ಪ. ಏನು ಹಾಡೋ ಯಪ್ಪ. ಕಲಿಪ ನಮ್ಮ ಅಪ್ಪ ಹಾಡದ್ ಕೇಳಿದಿಲ್ಲ. ಈಗ ನಿಮ್ಮ ಅಪ್ಪ ಹಾಡಿದನ ಮತ್ ಹೆಂಗ್ ಕೇಳಿಸ್ತು ಮಗ? ಮತ್ ನಿನಗೆ ಹೆಂಗ್ ಕೇಳಿಸ್ತು? ನಾ ಎಲ್ಲೋ ಹಿಂದ ಹಂದಿ ಕಂದ ಹಾಕ್ಲಾಕಿತ್ ಮಾಡಿ. ಏ ನಮ್ಮ ಅಪ್ಪ ಅಂದ್ರೆ ಏನಂತ ತಿಳ್ಕೊಂಡಿ ನೀನು? ಇಂಗ್ಲಿಷ್ ಗವಾಯಿ ಇದ್ದಂಗ ಗವಾಯಿ. ಗವಾಯಿ ಅಲ್ಲೇವ್ವ, ಇವ ಗವಾಯಿ ಅಲ್ಲ ಪ್ಯಾರಾಗ ಹವಾಯಿ. ಏ ಹುಚ್ಚು ಸುಳಿ ಮಕ್ಕಳ್ರಿ ಹಾಡ ಕೇಳ್ತಾನ ಕೇಳಿ ಮತ್ತೆ ಮ್ಯಾಲ ನಗ್ತೀರಿ ಆ ಮಕ್ಕಳಿಗೆ. ಆ ಹಾಡಿನ ಅರ್ಥ ನಿಮಗೆ ಗೊತ್ತಾದ್ರಲ್ಲ. ನೀವು ಬಿಡೋ ಮಾರಾಯ, ನಾನ ಕತ್ತಿಗಿಂತ ಚಿರಿದ್ರೆ ನನಗ ಗೊತ್ತಾಗಿಲ್ಲ. ಅಲ್ಲ ತಂಗಿ ಯಾವ ಕೂಣಿ ಇಲ್ಲ ಗುರ್ತಿಲ್ಲ. ಹುಡ ನಿತ್ರ ನಡು ರಸ್ತೆ ಮೇಲೆ ಹಲ್ಲಿಕ್ಸಾಕೈತಿ. ಅವ್ನು ನನ್ನ ಕಣ್ ತಪ್ಪಿಸಿ ಒಯ್ದು ಎಲ್ರಿ ನೀನು ಹಿಡಿದ ನಾ ಹೊಯ್ಕೊತ ಹೊಕಾಕ ನೀನು ಅವನ ತಂಗಿ. ಈ ಮಗನ ಸಲಿಗೆ ಬಾಟ್ಕೊಬಿಡ ಹೋಗುನು. ಬಾಯವ ಮತ್ತ ಈ ಖುಷಿನ ಮದಿವ್ರಿ 45 ವರ್ಷ ಆದಿಂದ ಹೇಳಿಲ್ಲ ನನ್ನ ಮಗನ. ಇನ್ನ ನನ್ನ ಕೂಸ ಎಳೀ ಕಳಲೈತಿ. ತಂಗಿ ಸಿತು ಬಾಯವ ಹೋಗುನು. ಬಾಯವ ಕದ್ದು ಹೋತ ಮನಸ ಕದ್ದು ಹೋತ ಮುದ್ದು ಮಾತನಾಡಿ ಮನಸ ಗೆದ್ದು ಹೋತ ಮುದ್ದು ಮಾಡಿದ ಹುಡುಗಿ ಸದ್ದು ಮಾಡಿದ ನೋಡಿ ಮಾಡಿದ್ದ ಸಿಟಿಯ ಹಕ್ಕಿ ಹಾಡ ಹಾಡಿದ್ದ ಗೂಡು ಕಟ್ಟಿದ್ದ ಗೂಡಲ್ಲೇ ಹಕ್ಕಿ ಬೀಡು ಬಿಟ್ಟಿದ್ದ ಹೋತ ಮನಸ ಕದ್ದು ಹೋತ ಮುದ್ದು ಮುಖದ ಹುಡುಗಿ ಮನಸ ಗೆದ್ದು ಹೋತ ಸದ್ದು ಮಾಡಿದ್ದ ಒಳಗ ಸದ್ದು ಮಾಡಿದ್ದ ಮುದ್ದು ಮುಖದ ಹುಡುಗಿ ನನ್ನ ನಿತ್ತಿ ಗಳಿಸಿದ್ದ ಮೋಡಿ ಮಾಡಿದ್ದ ನಿಧಿಯ ಹಕ್ಕಿ ಹಾಡ ಹಾಡಿದ್ದ ಗೂಡು ಕಟ್ಟಿದ್ದ ಗೂಡಲ್ಲೇ ಹಕ್ಕಿ ಬೀಡು ಬಿಟ್ಟಿದ್ದ